ಬೆಳ್ಳಿಗಿದ್ದೀನಿ ಅಂತ ಕೊಬ್ಬು ಅಲ್ಲ. ವೀಕ್ಷಕರೆಲ್ಲರಿಗೂ ನಮಸ್ಕಾರ. ನಮ್ಮ ಮನೆಗೆ ಒಂದು ಸುಮಾರು 2-3 ವರ್ಷದಿಂದ ಒಂದು ಹಕ್ಕಿ ಬರ್ತಿದೆ. ಅದು ಯಾವುದಂದ್ರೆ ಕೊಕ್ಕರೆ. ನಿಮಗೆ ಎಲ್ಲರಿಗೂ ಗೊತ್ತಿರ್ಬೋದು. ಅದರದೊಂದು ವಿಡಿಯೋ ಹಾಕ್ತೇನೆ, ನೀವು ನಂಬ್ತಿರೋ ಇಲ್ಲೋ. ಸುಮಾರು 2-3 ವರ್ಷದಿಂದ ಬರ್ತಾಯಿದೆ. ಅದರದ್ದು ಫುಲ್ ವಿಡಿಯೋ ನಾನು ಯೂಟ್ಯೂಬಲ್ಲಿ ಸಹ ಹಾಕಿರ್ತೇನೆ. 1 ವರ್ಷ ಹಿಂದೆ ನೀವು ನೋಡ್ಬೋದು. ಯೂಟ್ಯೂಬಿದು ಇಲ್ಲಿ ಹಾಕಿರ್ತೇನೆ ನೋಡಿ. ಸೊ ಇವಾಗ ಸಹ ಬರ್ತಿದೆ. ನಾನು ಒಂದು ವಿಡಿಯೋ ಹಾಕ್ತೇನೆ ನೋಡಿ. ನೋಡಿ, ಪ್ರಕೃತಿಯು ಕೆಲವೊಮ್ಮೆ ಹಕ್ಕಿಗಳ ರೂಪದಲ್ಲಿ ನಮ್ಮ ಮನೆಗೆ ಬಂದು ನಮಗೆ ಸಂತೋಷ ನೀಡುತ್ತದೆ. ಕೆಲವೊಮ್ಮೆ ಹಕ್ಕಿಗಳು ಕೂಡ ನಮ್ಮ ಜೀವನದಲ್ಲಿ ಒಂದು ಮೌನ ಸ್ನೇಹಿತರಾಗಿ ಬಿಡುತ್ತವೆ. ಸ್ನೇಹಕ್ಕೆ ಮಾತು ಬೇಕಾಗಿಲ್ಲ, ಒಟ್ಟಿಗೆ ನಡೆಯುವ ಮನಸ್ಸಿದ್ದರೆ ಸಾಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಥ್ಯಾಂಕ್ ಯು. ನಿಮ್ಮ ಮನೆಗೆ ಈ ತರ ಹಕ್ಕಿಗಳು ಬಂದ್ರೆ ಒಂದು ಕಮೆಂಟ್ ಮಾಡಿ.